ವಿನಯ್ ಕುಲಕರ್ಣಿ ಅವರ ಬಂಧನದ ವಿಚಾರ ಇಂದು ಬೆಳಗ್ಗೆ ವಿನಯ್ ಕುಲಕರ್ಣಿ ಅವರ ಮನೆಯ ಬಾಗಿಲನ್ನ ಸಿಬಿಐ ಅಧಿಕಾರಿಗಳು ತಟ್ಟಿದ್ರು ಇದಾದ ನಂತರ ಸುದೀರ್ಘ 9 ಗಂಟೆಗಳ ಕಾಲ ವಿಚಾರಣೆ ನಡೆಯಿತು ತನಿಖೆ ನಡೆಯಿತು ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಹೋಗಿದ್ದಾರೆ ಇದೆಲ್ಲ ಆದ ನಂತರ ಯೋಗೀಶ್ ಗೌಡ ಮರ್ಡರ್ ಕೇಸ್ ನಲ್ಲಿ ಸಂಚು ರೂಪಿಸಿರುವಂತ ಆರೋಪದಡಿಯಲ್ಲಿ ಈಗ ವಿನಯ್ ಕುಲಕರ್ಣಿಯನ್ನು ಬಂಧಿಸಲಾಗಿದೆ ಮತ್ತು ಒಂದು ದಿವಸ ನ್ಯಾಯಾಂಗ ಬಂಧನಕ್ಕೂ ಕೂಡ ವಿಧಿಸಲಾಗಿದೆ ಹಾಗಿದ್ರೆ ವಿನಯ್ ಕುಲಕರ್ಣಿ ಈ ಪ್ರಕರಣದಲ್ಲಿ ನಿಜಕ್ಕೂ ಶಾಮೀಲಾಗಿದ್ರಾ ಸಂಚು ರೂಪಿಸಿದ್ರಾ ಈ ಎಲ್ಲ ಪ್ರಶ್ನೆಗಳು ಕೂಡ ಇದ್ದೇವೆ ಈ ಪ್ರಕರಣವನ್ನು ನೋಡ್ತಾ ಹೋದ್ರೆ ವಿನಯ್ ಕುಲಕರ್ಣಿ ಇದರಲ್ಲಿ ಸಿಲುಕಿರೋದು ಹೇಗೆ ಅನ್ನುವಂತ ಸುದ್ದಿಯನ್ನು ತೋರಿಸ್ತೀನಿ ಅದು ವಿನಯ್ ಕುಲಕರ್ಣಿ ನನ್ನ ಮರ್ಡರ್ ಮಾಡ್ತಾನೆ ಅಂತ ನಮಗೆ ಆಗಾಗ ನನಗೆ ಹೇಳ್ಕೊಂತ ಇದ್ದ ಮಾಡ್ಯಾರ ಅರಿಷ್ಟ ಅಕ್ಕರ ಇಲ್ಲಿ ಒಬ್ಬರು ಮಾಡಂದ್ರೆ ಯಾರು ಮಾಡ್ತಾರಪ್ಪ ಸಿಬಿಐ ಅಧಿಕಾರಿಗಳು ಇಂದು ಬೆಳಗ್ಗೆಯೇ ಅಲರ್ಟ್ ಆಗಿದ್ದರು ಯೋಗೀಶ್ ಗೌಡ ಹತ್ಯೆ ಪ್ರಕರಣದ ತನಿಖೆ ಕೈಗೆತ್ತಿಕೊಂಡಿದ್ದ ಸಿಬಿಐ ಕಳೆದೊಂದು ವರ್ಷದಿಂದ ಪ್ರಕರಣದ ಇಂಚು ಇಂಚನ್ನು ಜಾಲಾಡುತ್ತಿತ್ತು ಯೋಗೀಶ್ ಗೌಡ ಹತ್ಯೆ ನಡೆದಾಗಲೇ ಅಂದು ಸಚಿವರಾಗಿದ್ದ ವಿನಯ್ ಕುಲಕರ್ಣಿ ವಿರುದ್ಧ ಆರೋಪ ಕೇಳಿಬಂದಿತ್ತು ಆದರೆ ಹತ್ಯೆ ನಡೆದು 4 ವರ್ಷ ಕಳೆದ ಮೇಲೆ ಇಂದು ವಿನಯ್ ಕುಲಕರ್ಣಿಯನ್ನ ಸಿಬಿಐ ಬೆಳಗ್ಗೆ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ನಂತರ ಬಂಧಿಸಿದೆ ಇಷ್ಟಕ್ಕೂ 2016 ರ ಜೂನ್ 15 ರಂದು ಯೋಗೀಶ್ ಗೌಡನ ಹತ್ಯೆಯಾಗಿತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 2019 ರ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಎಂ ಯಡಿಯೂರಪ್ಪ ಯೋಗೀಶ್ ಗೌಡ ಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೊಪ್ಪಿಸಿದರು 2019 ರ ಸೆಪ್ಟೆಂಬರ್ 28 ರಂದು ವಿಚಾರಣೆ ಆರಂಭಿಸಿದ್ದ ಸಿಬಿಐ ಇಂದು ವಿನಯ್ ಕುಲಕರ್ಣಿ ಮನೆ ಬಾಗಿಲನ್ನು ತಟ್ಟಿದೆ ಇಂದು ಬೆಳಗ್ಗೆ 6:30 ಸುಮಾರಿಗೆ ವಿನಯ್ ಕುಲಕರ್ಣಿ ಮನೆಗೆ ಎಂಟ್ರಿ ಕೊಟ್ಟಿದ್ದ ಸಿಬಿಐ ಅಧಿಕಾರಿಗಳ ತಂಡ ವಿನಯ್ ಕುಲಕರ್ಣಿಯನ್ನ ವಶಕ್ಕೆ ಪಡೆದು ಧಾರವಾಡ ಉಪನಗರ ಪೊಲೀಸ್ ಠಾಣೆಗೆ ಕರೆತಂದಿದೆ ಬಂಧನದ ನಂತರ ಮೆಡಿಕಲ್ ಚೆಕಪ್ ಗೆ ಕರೆತಂದಾಗ ವಿನಯ್ ಕುಲಕರ್ಣಿ ಇದು ರಾಜಕೀಯ ಪ್ರೇರಿತ ಎಂದು ಹೇಳಿಕೊಂಡಿದ್ದಾರೆ 100% ರಾಜಕೀಯ ಇದರಲ್ಲೇನ ಇದೆ ಇಷ್ಟಪಡತೆ ಇದೇ ವಿನಯ್ ಕುಲಕರ್ಣಿ ಇತ್ತೀಚೆಗಷ್ಟೇ ಬಿಜೆಪಿ ಸೇರ್ಪಡೆಗೆ ಕಸರತ್ತು ನಡೆಸಿದರು ಇದಕ್ಕೆ ಬಿಜೆಪಿಯ ಕೆಲ ನಾಯಕರು ಸಾಥ್ ನೀಡಿದ್ದರು ಹುಬ್ಬಳ್ಳಿ ಧಾರವಾಡದ ಬಿಜೆಪಿ ನಾಯಕರು ವಿರೋಧಿಸಿದ್ದರು ಸಿಬಿಐ ಕುಣಿಕೆಯಿಂದ ತಪ್ಪಿಸಿಕೊಳ್ಳಲು ಈ ಪ್ರಯತ್ನ ಎನ್ನಲಾಗಿತ್ತು ಆದರೆ ಸಿಬಿಐ ವಿನಯ್ ಕುಲಕರ್ಣಿಯನ್ನ ಬಂಧಿಸುತ್ತಿದ್ದಂತೆ ಯೋಗೀಶ್ ಗೌಡ ತಾಯಿ ತುಂಗಮ್ಮ ನಮಗೆ ಇನ್ನಾದರೂ ನ್ಯಾಯ ಸಿಗಬೇಕು ಎಂದಿದ್ದಾರೆ ಮಾಡ್ಯಾರ ಅರಿಷ್ಟಕ್ಕರ ಇಲ್ಲಿ ಒಬ್ಬರು ಮಾಡಂದ್ರೆ ಯಾರು ಮಾಡ್ತಾರಪ್ಪ ನನಗೆ ಇವತ್ತು ಇದಾಗೈತೆ ನೋಡಿಪ್ಪ ಶಾಂತಿ ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಅತ್ಯಂತ ನಿಧಾನಗತಿಯಲ್ಲಿ ಇದುವರೆಗೆ ತನಿಖೆ ನಡೆದಿದೆ ಆದರೆ ಈಗ ವಿನಯ್ ಕುಲಕರ್ಣಿ ಬಂಧನ ರಾಜಕೀಯ ಪ್ರೇರಿತವೇ ಎಂಬ ಪ್ರಶ್ನೆಯೂ ಎದ್ದಿದೆ ಸಿಬಿಐ ಅಧಿಕಾರಿಗಳು ನಿಜವಾದ ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಶಿಕ್ಷೆಗೊಳಪಡಿಸಬೇಕಿದೆ ಹುಬ್ಬಳ್ಳಿಯಿಂದ ದತ್ತಾತ್ರೇಯ ಜತೆ ಮೂರ್ತಿ ಪ್ಯಾಟಿ ಟಿವಿ 9 ಧಾರವಾಡ